सेरम तालुका जिला गुलबर्गा की श्री सीमेंट फैक्ट्री की जानिब से लारियों में ओवरलोड करवाने के खिलाफ आज गुलबर्गा डिस्ट्रिक्ट लारी ओनर्स एसोसिएशन के अहदेदारान और मेम्बरान लारी ड्राइवर्स ने श्री सीमेंट फैक्ट्री के रूबरू इकट्ठा होकर जबरदस्त एहतजाज किया। लारियों को खड़ा करके रास्ता बंद किया गया। गुलबर्गा डिस्ट्रिक्ट लारी ओनर्स एसोसिएशन के नायब सदर यूनुस खान केटीएस ने बताया कि गुलबर्गा ज़िला में 6-7 सीमेंट फैक्ट्रियां हैं, लेकिन श्री सीमेंट फैक्ट्री की जानिब से ही लारियों में सीमेंट का ओवरलोड किया जा रहा है। यूनुस खान केटीएस ने मजीद कहा कि ओवरलोड से न सिर्फ खतरनाक सड़क हादसात पेश आने का ख़तरा है, बल्कि पब्लिक प्रॉपर्टी रोड्स भी डैमेज हो रहे हैं। इस सिलसिले में आरटीओ से शिकायत की गई, लेकिन दिसंबर से आज तक कोई कार्रवाई नहीं हुई। यूनुस खान केटीएस ने ज़िला इंतज़ामिया से पुरजोर मुतालबा किया कि वो इस सिलसिले में फौरी मदाखलत करें और सीमेंट कंपनी के खिलाफ कानूनी चाराजोई की जाए। इस मौके पर बाबूराव रेड्डी सदर गुलबर्गा ज़िला लारी ओनर्स एसोसिएशन के अलावा दीगर अहदेदारान प्रकाश के अनिल, शिव कुमार डिंगो गाउन नायब सदर, जगन्नाथ पाटिल सेक्रेटरी, असलम भाई ज्वाइंट सेक्रेटरी और एसोसिएशन के तमाम मेम्बरान मौजूद थे। सेड़म से टीवी न्यूज़ के लिए मुबीन खान की रिपोर्ट। गुलबर्गा डिस्ट्रिक्ट लारी ओनर एसोसिएशन वाइस प्रेसिडेंट यूनुस खान, श्री फैक्ट्री कंटिन्यू ओवरलोड देने के वजह से आज हम सब लोग इधर जमा होकर श्री सीमेंट फैक्ट्री के जो ओवरलोड कैरी कर रहे ट्रक उसको पकड़ के आरटीओ इंस्पेक्टर स्वामी जी को भी बुलाए हैं, और आरटीओ को बुलाए हैं आरटीओ अभी तक आने को तैयार नहीं है। कम से कम हम 8 या 9 घंटे से उनका इंतज़ार कर रहे हैं, और वो बोल रहे हैं कि हम अभी आज नहीं आएंगे, मंडे आएंगे, जबकि 3 महीने से हम उनको इंटीमेशन दे रहे थे कि श्री फैक्ट्री से ओवरलोड कैरी हो रहा है। ओवरलोड कैरी होने से ट्रक को भी नुकसान है, ट्रक ओनर को भी नुकसान है, और पब्लिक प्रॉपर्टी जो रोड है, रोड ब्रिजेस और एक्सीडेंट होने का भी चांसेस ज़्यादा बढ़ता है ओवरलोड कैरी होने से। इसलिए हम रिक्वेस्ट करते हैं कि ओवरलोड मत दो, उसमें हमारे ड्राइवर की जान को खतरा है और रोड पे चलने वाले लोग को खतरा है, सामने कार गुजरने वाली को खतरा है, टायर फूटने का डर है, एक्सीडेंट होने का 101% चांस है। ओवरलोड मत कैरी करो। हम सिर्फ अपनी ट्रक के बारे में और कमाई के बारे में छोड़ के पूरी आवाम के बारे में हम फिक्र कर रहे हैं कि ओवरलोड कैरी करने से सभी आवाम जो रोड पे ट्रैवलिंग करती है उनको पब्लिक को खतरा है बोल के हम मना कर रहे हैं। ಯಾವುದೇ ಒಂದು ಇವೆ ಬಿಲ್ ತೆಗಿಬೇಕಾದ್ರೂ 2B ತೆಗಿಯೋದು ಯಾವುದೂ ಪ್ರೊಸೆಸ್ ಇಲ್ಲ. ಇದು ಎಟೆ ಗವರ್ಮೆಂಟ್ ರೂಲ್ಸ್ ಪ್ರಕಾರ ಇವ್ರು ಏನು ಮಾಡ್ತಾರೆ, ಒಂದು ಪಾಸಿಂಗ್ ಲೋಡು ಆರ್ಟಿಒ ಎಲ್ಲೇ ಹಿಡಿದ್ರೂ ಇದು ಪಾಸಿಂಗ್ ಲೋಡ್ದು ಒಂದು ಟಪಾಲ್ ತೋರಿಸ್ಕೊಂಡ್ಬಿಟ್ಟು ಮುಂದೆ ಆಗ್ತಾ ಇದ್ದಾರೆ ಇವರು. ಆರ್ಟಿಒಗೂ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು, ಆರ್ಟಿಒ ಇಲ್ಲಿವರೆಗೂ ಯಾವುದೇ ಆ್ಯಕ್ಷನ್ ತೊಗೊಂಡಿಲ್ಲ. 10 ತಾರೀಕುವರೆಗೂ ನಾನು ಇದನ್ನು ಸಾಲ್ವ್ ಮಾಡಿಕೊಡ್ತೀನಿ ಅಂತ ಆರ್ಟಿಒ ನಮಗೆ ಭರವಸೆ ಕೊಟ್ಟರು. 3-4 ಸಲ ಆರ್ಟಿಒ ರೈಟಿಂಗಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಸೋಸಿಯೇಷನ್, ಗುಲ್ಬರ್ಗಾ ಅಸೋಸಿಯೇಷನಿಂದ. ಅವ್ರು ಹೇಳ್ತಾರೆ ನಾವು ಮಾಡಿದ್ದೀವಿ ಸಾಲ್ ಅಂತ. ಇವಾಗ ಫ್ಯಾಕ್ಟ್ರಿಗೆ ಬಂದಿದ್ದೀವಿ ನಾವು, ಆ್ಯಸ್ ಎ ನಮ್ಮದು ಮೊಮೆಂಟನ್ನು, ನಮ್ಮ ಪ್ರೈಸ್ ರೇಟ್ ಜಾಸ್ತಿ ಮಾಡಿ, ಬಿಡಿಂಗ್ ಕಮ್ಮಿ ಮಾಡಿ, ಇದನ್ನು ಬಿಡಿಂಗ್ ಬಿಡಿಸಿ ಯಾವ ಥರ ಪ್ರೈಸ್ ರೇಟ್ ಒಂದು ಫಿಕ್ಸ್ ಮಾಡಿ ಅಂತ ಬಂದಿದ್ದೀವಿ. ಅವಾಗ ಕೇಳಿದ್ವಿ ನಾವು ಇವ್ರು ಲಾಜಿಸ್ಟಿಕ್ದವ್ರು ಹೇಳಿದ್ರು ನಾವು ಇಲ್ಲ, ನಾವು ಓವರ್ಲೋಡ್ ಕೊಡ್ತಾ ಇಲ್ಲ, ಓವರ್ಲೋಡ್ ಟೋಟಲ್ ಆಗಿ ಬಂದ್ ಮಾಡಿದ್ದೀವಿ ಅಂದರೆ ಬೆಳಿಗ್ಗೆಯಿಂದ ನಾವು ಫ್ಯಾಕ್ಟ್ರಿಗೆ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಅದರ ಪ್ರಕಾರ ನಾನು ಮಾಡಿದಂತೆ ಅಸೋಟ ಸಿಮೆಂಟ್ನೊಳಗೆ MD ಭೇಟಿಯಾಗಿ ಅವ್ರಿಗೆ ಒಂದು ಲೆಟ್ರ್ ಕೊಟ್ಟು ಅದೇ ರೀತಿ ಸಿಮೆಂಟ್ ಶ್ರೀ ಫ್ಯಾಕ್ಟ್ರಿಗೆ ಬರ್ತಾ ಇದ್ದೀವಿ. ಶ್ರೀ ಫ್ಯಾಕ್ಟ್ರಿ ಒಳಗೆ ಬಂದು ಅವ್ರಿಗೆ ಒಂದು ಮೆಮೊರಾಂಡಮ್ ಕೊಟ್ಟಿವಿ. ಮೆಮೊರಾಂಡಮ್ ಕೊಟ್ಟ ನಂತರ ಅವು ಹೇಳಿದೆ ಅವ್ನು ಓವರ್ಲೋಡ್ ಹಾಕ್ಬೇಡ್ರಪ್ಪ, ಓವರ್ಲೋಡ್ ಕೊಡಬೇಡ್ರಿ ಕಂಪ್ನಿಲಿಂದ, ನಮ್ಗೆ ಗಾಡಿ ನುಕ್ಸಾನ ಆಗ್ತದೆ, ಅದರಿಂದ ಅಡಿಗೆ ಜಾಸ್ತಿ ಆಗಲ್ಲ ಅಂತ ನಾವು ಕಂಪ್ನಿ ರಿಕ್ವೆಸ್ಟ್ ಮಾಡಿದೆವು. ಕಂಪ್ನಿಯವ್ರು ನಮ್ಗೆ ಏನು ಹೇಳಿದ್ರು, ಇಲ್ಲಿಲ್ಲ ನಾವು ಬಂದ್ ಮಾಡೀವಿ ಅಂತ ಇವ್ರು ಹೇಳಿದ್ರು. ಆಮೇಲೆ ನಾವು 2-3 ಸಾರಿನೂ ಹಿಂದಿನ ಒಂದು 15 ದಿನ ಒಂದು ತಿಂಗಳ ಹಿಂದ್ಗಡೆ ದಾಮೋದರ್ ಸಾಹೇಬ್ರು ಲೆಟ್ರ್ ಕೊಟ್ಟಿದ್ದೇವೆ. ಆ ನಂತರ ಈಗ ಬಂದು 100 ಪಾಸೆಗಳು ಲೆಟ್ರ್ ಕೊಟ್ಟಿವೆ ನೋಡಿರಿ, ಓವರ್ಲೋಡ್ ಹೊಡಿಗತ್ತಾರೆ, ಅದರಿಂದ ನಮ್ಗೆ ಗಾಡಿ ಒಳಗೆ ನುಕ್ಸಾನ ಆಗ್ತವೆ, ಬಾಡಿಗೆ ಸಿಗ್ತಾ ಇಲ್ಲ. ಇವ್ರು ಬಾಡಿಗೆ ಜಾಸ್ತಿ ಮಾಡಲ್ಲ ಫ್ಯಾಕ್ಟ್ರಿಯವರು, ಏನ್ರಿ ಬಾಡಿಗೆ ಜಾಸ್ತಿ ಮಾಡ್ರಿ ಅಂತ ಕೇಳಿದ್ರೆ ಓವರ್ಲೋಡಾಕ ಹೊಡಿಯಿರಂತಾರೆ, ರೋಡ್ ಖರಾಬ್ ಆಗ್ತಾವೆ. ಅಲ್ಲತರ ಏನಂದ್ರೆ ನಮ್ಮ ಗಾಡಿಗಳಿಗೆ ಕರೆಕ್ಟಾಗಿ ಬೆಂಬಲ ಬೆಲ್ಲ ಸಿಗ್ತಾ ಇಲ್ಲ, ರೇಟ್ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಇವರು ಓವರ್ಲೋಡ್ ಗಾಡಿ ತುಂಬ್ತಾ ಇದ್ದಾರೆ. ರೇಟ್ ಹೆಚ್ಚಿಗೆ ಅಂತ ಗಾಡಿ ಮಾಲಕರು ಮಜಬೂರಿಲಿಂದ ಏನು ಮಾಡ್ತಾರೆ, ಗಾಡಿಗೆ ಏನೂ ಉಳಿತಾ ಇಲ್ಲ ಅಂದ್ರೂ 30 ಟನ್ನಿನ ಪಾಸಿಂಗ್ ಗಾಡಿಗೆ 40 ಟನ್ನು 10 ಟನ್ ಎಲ್ಲ ಗಾಡಿಗೆ ಪಾಸಿಂಗ್ಕ್ಕಿಂತ 10 ಟನ್ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಆರ್ಟಿಒದವ್ರು ಯಾರೂ ಬಂದಿಲ್ಲಿ, ಎಲ್ಲ ಗಾಡಿಗಳಿಗೆ ಏನು
ಕಂಪ್ನಿದವ್ರ ಸಂಗಡ ಸೆಟಲ್ಮೆಂಟ್ ಮಾಡಿದಾರ. ಅವ್ರು ಯಾವ ಥರ ಬಿಹೇವ್ ಮಾಡ್ಲತ್ತಾರ ಗೊತ್ತಿಲ್ಲ. ಎಲ್ಲ ಗಾಡಿಗಳು ಎದುರ ಇವತ್ತೇ 40 ಗಾಡಿಗಳು ನಾವು ರೋಡ್ ಮ್ಯಾಗೆ ಹಿಡಿದಿದ್ದೇವೆ. ಎಲ್ಲ ಗಾಡಿಗಳ್ದಾಗ ಓವರ್ಲೋಡ್ ಇದೆ. ಆದ್ರೆ ನಮ್ಗೆ ಲಾರಿ ಮಾಲಕರು ಮಜಬೂರಿ ಏನು ಅಂತ ನಮ್ಗೆ ಗೊತ್ತದ. ಫ್ಲೈಟ್ ರೇಟ್ ಎಲ್ಲಿ ಹೆಚ್ಚಾಗಿಲ್ಲ. ಆದರೆ ಇವ್ರು ಏನು ಮಾಡ್ಲತ್ತಾರ ಅಂತಂದ್ರೆ ಖಾಲಿ ಲಾರಿದವ್ರಿಗೆ ಫ್ರಾಡ್ ಅಪ್ಲೈ ಅವ್ರಿಗೆ ಯಾವ ಥರ ಇವ್ರು ಯುಟಿಲೈಸ್ ಮಾಡ್ಕೊಳ್ಳತ್ತಾರ ಅನ್ನೋ ಒಂದು ಓವರ್ಲೋಡ್ ಕೊಟ್ಟು ಅವ್ರಿಗೆ ಯಾವುದೋ ಒಂದು ಆಸೆ ತೋರಿಸಿ ಯುಟಿಲೈಸ್ ಮಾಡ್ಲತ್ತಾರ. ಆದ್ರೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಕಲಬುರಿ ಅವ್ರಿಗೆ ಇವ್ರು ಲೆಟರ್ ಕೊಟ್ಟಿದಾರಂತೆ ಜನವರಿ 20ಕ್ಕೆ ಮತ್ತು ಒಂದು 1st ತಾರೀಕು ಕೊಟ್ಟಿದಾರಂತ 10 ತಾರೀಕಿನ ಓರ್ಡ್ ಬಂದಾಗ ಕಲಬಿದಾರಂತ. ನಾವು ಬರ್ತಾ ಇರ್ತೀವಿ ಇಲ್ಲಿ. ನಾವು ಕೇಸ್ ಬರ್ದೀವಿ ರೀ. ಹೋದ ತಿಂಗಳ ಆಗಲಿ ಡಿಸೆಂಬರ್ನಲ್ಲಿ ಕೇಸ್ ಬರ್ದೀವಿ ರೀ ನಾವೆಲ್ಲ. ನಾವು ಇನ್ಸ್ಪೆಕ್ಟರ್ ಬಂದಾಗ ಕೇಸ್ ಬರ್ತಾ ಇರ್ತೀವಿ. ಕರ್ಜುರ್ ನನ್ನ ಬಂದಪ್ಪ ಬನ್ನಿ ಬಂದ್ ನೋಡ್ ಬನ್ನಿ ಬರೋ ತನಕ ಗಾಡಿ ಹಿಡಿದ್ರಿ.